ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಹೋಪ್ ಎವ್ರಿಥಿಂಗ್ ಇಸ್ ಫೈನ್. ಸಪೋಸ್ ಇವಾಗ ನಾನು ನಿಮಗೆಲ್ಲ ನಿಮ್ಮ ಹೆಸರು ಕೇಳಿದ್ರೆ ನೀವೆಲ್ಲ ನಿಮ್ಮ ಹೆಸರು ಕರಣ್ ಆಗಿದ್ರೆ ಕರಣ್ ಅಂತೀರಾ, ಜಾನಿ ಆಗಿದ್ರೆ ಜಾನಿ ಅಂತೀರಾ, ಕಮಾಲ್ ಆಗಿದ್ರೆ ಕಮಾಲ್ ಅಂತೀರಾ. ಸೊ ನಾವೆಲ್ಲ ನಮ್ಮ ಹೆಸರಾಗಲಿ, ನಮ್ಮ ಫೋನ್ ನಂಬರ್ ಆಗಲಿ, ನಮ್ಮ ಪರ್ಸ್ನಲ್ ಡೀಟೇಲ್ಸ್ ಆಗಲಿ ಇದನ್ನೆಲ್ಲ ವಿತ್ ನೋಡಿಲೇ ಹೇಳ್ತೀವಿ. ಅಂದರೆ ನಾವೇನಾದರೂ ಥಿಂಕ್ ಮಾಡೋದ್ರಿಂದ ಹಿಡಿದು ಯೋಚನೆ ಮಾಡೋವರೆಗೂ ಎವ್ರಿಥಿಂಗ್ ಇಸ್ ಸ್ಟೋರ್ಡ್ ಇನ್ ಬ್ರೈನ್ ಇನ್ ದ ಫಾರ್ಮ್ ಆಫ್ ಮೆಮೊರಿ. ಸೊ ನಮ್ಮ ಸ್ಪೀಚ್ ಆಗಲಿ, ಆ್ಯಕ್ಷನ್ಸ್ ಆಗಲಿ, ಮೆಮೊರೀಸ್ ಆ್ಯಂಡ್ ಥಾಟ್ಸ್ ಆಗಲಿ, ಎವ್ರಿಥಿಂಗ್ ಇಸ್ ಅಂಡರ್ ಕಂಟ್ರೋಲ್ ಆಫ್ ಬ್ರೈನ್. ಬೇಸಿಕಲಿ ಯಾರೇ ಒಬ್ಬ ಪರ್ಸನ್ ಅವನ ಐಡೆಂಟಿಟಿನ ಪ್ರೂವ್ ಮಾಡೋಕೆ ಅಂತ ಇರೋದೇ ಅವನ ಮೆಮೊರಿ. ವಿ ಆಲ್ ನೋ ದಟ್ ಪರ್ಸನ್ ಟು ಪರ್ಸನ್ ಮೆಮೊರೀಸ್ ಡಿಫ್ರೆಂಟ್ ಆಗಿರುತ್ತೆ, ಬಿಕಾಸ್ ದೇ ಆರ್ ಲಿವಿಂಗ್ ಇನ್ ಡಿಫ್ರೆಂಟ್ ಬಾಡೀಸ್. ಇಮ್ಯಾಜಿನ್ ಟೂ ಪರ್ಸನ್ಸ್, ಪರ್ಸನ್ ಒನ್ ಆ್ಯಂಡ್ ಪರ್ಸನ್ ಟೂ, ಆ್ಯಂಡ್ ವಾಟ್ ವುಡ್ ಬಿ ಯುವರ್ ರಿಯಾಕ್ಷನ್ ವೆನ್ ಐ ಸೀ ಪರ್ಸನ್ ಒನ್ ಮೆಮೊರಿನ ಪರ್ಸನ್ ಟೂಗೆ ಅಪ್ಲೋಡ್ ಮಾಡಬಹುದು, ಆ್ಯಂಡ್ ಪರ್ಸನ್ ಟೂ ಮೆಮೊರಿನ ಪರ್ಸನ್ ಒನ್ಗೆ ಅಪ್ಲೋಡ್ ಮಾಡಬಹುದು, ಅಥವಾ ಬೋತ್ ಪರ್ಸನ್ಸ್ ಮೆಮೊರಿನ ಒಂದೇ ಅಡ್ವಾನ್ಸ್ಡ್ ಕಂಪ್ಯೂಟರ್ಗೆ ಅಪ್ಲೋಡ್ ಮಾಡಬಹುದು. ಇದನ್ನೇ ಮೈಂಡ್ ಅಪ್ಲೋಡಿಂಗ್ ಅಂತ ಕರೀತಾರೆ. ಸೊ ನ್ಯೂರೋ ಸೈಂಟಿಸ್ಟ್ ಯಾವಾಗ ಈ ಥಿಯರಿನ ಪ್ರಪೋಸ್ ಮಾಡಿದ್ರೋ ಆಗ ನಿಮ್ಮೆಲ್ಲರಿಗೆ ಹೇಗೆ ಡೌಟ್ ಬಂತೋ ಅದೇ ಥರ ತುಂಬ ಸೈಂಟಿಸ್ಟ್ ಕ್ವಶನ್ ಮಾಡಿದ್ರು, ದಟ್ ಇದು ನಿಜವಾಗ್ಲೂ ಸಾಧ್ಯನಾ, ಆ್ಯಂಡ್ ಸಾಧ್ಯ ಆದರೂ ಇದನ್ನು ಹೇಗೆ ಅಚೀವ್ ಮಾಡಬಹುದು, ಒಂದು ವೇಳೆ ಸಾಧ್ಯ ಆದರೂ ವಾಟ್ ಆರ್ ಇಟ್ಸ್ ಪ್ರಾಸ್ ಆ್ಯಂಡ್ ಕಾನ್ಸ್. ಸೊ ಇದೆಲ್ಲ ತಿಳ್ಕೊಬೇಕು ಅಂದರೆ ವಿಡಿಯೋನ ಲಾಸ್ಟ್ ವರ್ಗೂ ನೋಡಿ. ಮೈಸೆಲ್ಫ್ ಅಜರ್ ಮಸೂದ್ ಆ್ಯಂಡ್ ಯು ಆರ್ ಯೂಯಿಂಗ್ ಮೈ ಯೂಟ್ಯೂಬ್ ಚಾನಲ್ ಅಜರ್ ಇನ್ಫೋಟೆಕ್. ಫಸ್ಟ್ಲಿ ಮೈಂಡ್ ಅಪ್ಲೋಡಿಂಗ್ನ ಸಿಂಪಲ್ ವರ್ಡ್ಸಲ್ಲಿ ಹೇಳೋದಾದರೆ ಯಾವುದೇ ಸ್ಪೀಷೀಸ್ ಬ್ರೈನ್ನ ಮ್ಯಾಪ್ ಮಾಡಿ ಅದನ್ನು ಸೂಪರ್ ಕಂಪ್ಯೂಟರ್ಸ್ಗೆ ಅಪ್ಲೋಡ್ ಮಾಡೋದು. ಸೊ ಫ್ರೆಂಡ್ಸ್, ಈ ಪ್ರಾಸೆಸ್ಸಲ್ಲಿ ಕಂಪ್ಲೀಟ್ ಮೆಂಟಲ್ ಸ್ಟೇಟ್ ಆಫ್ ಬ್ರೈನ್ನ ಸ್ಕ್ಯಾನ್ ಮಾಡಿ ಕಂಪ್ಯೂಟರ್ಗೆ ಕಾಪಿ ಮಾಡ್ತಾರೆ. ಇದನ್ನೇ ಹೋಲ್ ಬ್ರೈನ್ ಇಮ್ಯುಲೇಷನ್ ಅಥವಾ ಬ್ರೈನ್ ಅಪ್ಲೋಡಿಂಗ್ ಅಂತಲೂ ಕರೀತಾರೆ. ಸೊ ಬೇಸಿಕಲಿ ಬ್ರೈನಲ್ಲಿ ಏನು ಸ್ಕ್ಯಾನ್ ಮಾಡಬೇಕು, ಹ್ಯೂಮನ್ ಬ್ರೈನ್ನ ಮೋಸ್ಟ್ ಕಾಂಪ್ಲೆಕ್ಸ್ ಸಿಸ್ಟಮ್ ಅಂತ ಕನ್ಸಿಡರ್ ಮಾಡಬಹುದು. ಯಾಕಂದರೆ ಬ್ರೈನಲ್ಲಿ 86 billion ನರ್ವ್ ಸೆಲ್ಸ್ ಕಾಲ್ಡ್ ನ್ಯೂರಾನ್ಸ್ ಇರುತ್ತೆ, ಆ್ಯಂಡ್ ಈ ನ್ಯೂರಾನ್ಸ್ನ ಮೋರ್ ದ್ಯಾನ್ 100 trillion ಸಿನಾಪ್ಸಸ್ ಕನೆಕ್ಟ್ ಮಾಡುತ್ತೆ. ಸಿನಾಪ್ಸಸ್ ಅಂದರೆ ಎರಡು ನ್ಯೂರಾನ್ಸ್ ಮಧ್ಯೆ ಇರೋ ಸ್ಮಾಲ್ ಡಿಸ್ಟೆನ್ಸ್ನ ಸಿನಾಪ್ಸಸ್ ಅಂತ ಕರೀತಾರೆ. ಈ ಏರಿಯಾದಲ್ಲಿ ಒಂದು ನ್ಯೂರಾನ್ ಇನ್ನೊಂದು ನ್ಯೂರಾನ್ ಜೊತೆ ಕೆಮಿಕಲ್ ಸಿಗ್ನಲ್ಸ್ನ ಎಕ್ಸ್ಚೇಂಜ್ ಮಾಡ್ಕೊಳ್ಳುತ್ತೆ, ಆ್ಯಂಡ್ ಯಾವ ಪ್ಯಾಟರ್ನಲ್ಲಿ ಒಂದು ನ್ಯೂರಾನ್ ಇನ್ನೊಂದು ನ್ಯೂರಾನ್ಗೆ ಕನೆಕ್ಟ್ ಆಗಿದೆಯೋ ಇದನ್ನೇ ಕನೆಕ್ಟೋಮ್ ಅಂತ ಕರಿತೀವಿ. ಬಟ್ ನ್ಯೂರೋ ಸೈಂಟಿಸ್ಟ್ ಇನ್ನೂ ಈ ಕನೆಕ್ಟೋಮ್ನ ಕಂಪ್ಲೀಟ್ ಆಗಿ ಮ್ಯಾಪ್ ಮಾಡೋಕ್ಕೆ ಆಗಿಲ್ಲ, ಬಿಕಾಸ್ ಕೆಲವೊಂದು ಕನೆಕ್ಟಮ್ ಫಾಸ್ಟ್ ಆಗಿ ವರ್ಕ್ ಆಗಿದ್ರೆ ಇನ್ ಕೆಲವೊಂದು ಸ್ಲೋ ಆಗುತ್ತೆ, ಕೆಲವೊಂದು ಬಲ್ಜ್ ಆದರೆ ಕೆಲವೊಂದು ಶ್ರಿಂಕ್ ಆಗುತ್ತೆ. ಸೊ ಅದಕ್ಕೆ ಬ್ರೈನ್ನ ಕಂಪ್ಲೀಟ್ ಆಗಿ ಸ್ಕ್ಯಾನ್ ಮಾಡೋಕ್ಕೆ ಇನ್ನೂವರೆಗೂ ಆಗಿಲ್ಲ. ಹಾಗಂತ ಇಟ್ ಈಸ್ ಇಂಪಾಸಿಬಲ್ ಅಂತಾನೂ ಅಲ್ಲ, ಇಟ್ ಈಸ್ ಪಾಸಿಬಲ್, ಬಟ್ ಇಟ್ ನೀಡ್ಸ್ ಮೋರ್ ಟೈಮ್ ಅಂಡ್ ಪೇಷನ್ಸ್. ಆ್ಯಂಡ್ ಪ್ರೆಸೆಂಟ್ಲಿ ಮೋಸ್ಟ್ ಎಫೆಕ್ಟಿವ್ ಸ್ಕ್ಯಾನಿಂಗ್ ಮೆಥಡ್ ಬಂದು MRI, ವಿಚ್ ಈಸ್ ಲೆಸ್ ಹಾರ್ಮ್ಫುಲ್, ಆ್ಯಂಡ್ ಇದ್ರದ್ದು ರೆಸೊಲ್ಯೂಷನ್ ಇಸ್ ಅಬೌಟ್ 7 to 9 tesla, ಅಂದರೆ ಇಟ್ ಕುಡ್ ಬಿ ಅರೌಂಡ್ 0.5 millimeter. ಬಟ್ ಒಂದು ಸಿನಾಪ್ಸ್ನ ಸ್ಕ್ಯಾನ್ ಮಾಡೋಕ್ಕೆ 1000 millimeter ರೇಂಜಲ್ಲಿ ಸ್ಕ್ಯಾನ್ ಮಾಡಬೇಕು, ವಿಚ್ ಈಸ್ ವೆರಿ ಡಿಫಿಕಲ್ಟ್ ವಿತ್ ಪ್ರೆಸೆಂಟ್ ಸ್ಕ್ಯಾನಿಂಗ್ ಮೆಥಡ್ಸ್. ಆ್ಯಂಡ್ ಇದ್ರ ಜೊತೆ ಇನ್ನೂ ಕೆಲವೊಂದು ಇನ್ಫ್ಲುಯೆನ್ಸಿಂಗ್ ಫ್ಯಾಕ್ಟರ್ಸ್ನ ಇನ್ಕ್ಲೂಡ್ ಮಾಡಿಕೊಂಡು ಮ್ಯಾಪ್ ಮಾಡೋದು ಸಾಧ್ಯ ಆದರೆ ಹ್ಯೂಮನ್ ಬ್ರೈನ್ನ ಕಂಪ್ಲೀಟಾಗಿ ಕಂಪ್ಯೂಟರ್ಗೆ ಟ್ರಾನ್ಸ್ಫರ್ ಮಾಡಬಹುದು. ಸೊ ಬೇಸಿಕಲಿ ತುಂಬ ಜನರಿಗೆ ಒಂದು ಡೌಟ್ ಬಂತು, ಕ್ಯಾನ್ ದಿಸ್ ಥಿಯರಿ ವರ್ಕ್ಔಟ್ ಅಂತ. ಈ ಥಾಟ್ನ ಡಿಸಪ್ರೂವ್ ಮಾಡ್ತಾ 2014 ನ್ಯೂರೋ ಸೈಂಟಿಸ್ಟ್ ಅವರು ಒಂದು ರೌಂಡ್ ವಾಮ್ ವಿಚ್ ಇಸ್ ಕಾಲ್ಡ್ ಆಸ್ ಸಿ ಎಲಿಗೆನ್ಸ್ ಬ್ರೈನ್ನ ಕಂಪ್ಲೀಟಾಗಿ ಸ್ಕ್ಯಾನ್ ಮಾಡ್ತಾರೆ. ಸ್ಕ್ಯಾನ್ ಮಾಡಿ ಆ ಪ್ರೋಗ್ರಾಮ್ನ ಒಂದು ರೋಬೋಟ್ಗೆ ಅಪ್ಲೋಡ್ ಮಾಡ್ತಾರೆ. ಟು ಅವರ್ ಸರ್ಪ್ರೈಸ್, ಇಟ್ ವಾಸ್ ಫೌಂಡ್ ದಟ್ ಬ್ರೈನ್ ಆಫ್ ರೌಂಡ್ ವಾಮ್ ಆ ರೋಬೋಟ್ನ ಕಂಪ್ಲೀಟಾಗಿ ಕಂಟ್ರೋಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತು ವಿತೌಟ್ ಎನಿ ಹ್ಯೂಮನ್ ಇಂಟರ್ಫಿಯರೆನ್ಸ್. ಸೊ ಯಾವಾಗವರೆಗೂ ರೋಬೋಟ್ ಕನೆಕ್ಟ್ ಆಗಿರುತ್ತೋ ಆವಾಗವರೆಗೂ ರೌಂಡ್ ವಾಮ್ಗೆ ಡೆತ್ತೇ ಇಲ್ಲ. ಆ್ಯಂಡ್ ದಿಸ್ ವಾಸ್ ದಿ ಫಸ್ಟ್ ಅಫಿಷಿಯಲ್ ಮೈಂಡ್ ಅಪ್ಲೋಡ್ ಇನ್ ಹ್ಯೂಮನ್ ಹಿಸ್ಟ್ರಿ. ಇದು ಸಕ್ಸಸ್ ಆಗೋಕ್ಕೆ ಕಾರಣ ಏನಂದರೆ ರೌಂಡ್ ವಾಮ್ ಬ್ರೈನಲ್ಲಿ ಬರೀ 300 neurons ಆ್ಯಂಡ್ 7000 ಸಿನಾಪ್ಸಸ್ ಇದೆ. ಸೊ ಅದರಿಂದ ನ್ಯೂರೋ ಸೈಂಟಿಸ್ಟ್ ಕ್ಯಾನ್ ಮ್ಯಾಪ್ ದಿಸ್ ಬ್ರೈನ್ ವೆರಿ ಫಾಸ್ಟ್ಲಿ ಆ್ಯಂಡ್ ಈಸಿಲಿ. ಸೊ ರೌಂಡ್ ವಾಮ್ ಬ್ರೈನ್ ಸಕ್ಸಸ್ಫುಲ್ ಆಗಿ ಅಪ್ಲೋಡ್ ಆಗಿದ್ದರಿಂದ ಹ್ಯೂಮನ್ ಬ್ರೈನ್ಸ್ನ ಕೂಡ ಅಪ್ಲೋಡ್ ಮಾಡಬಹುದು ಅಂತ ಕನ್ಕ್ಲೂಷನ್ಗೆ ಬಂದರು. ಸೊ ಅದಕ್ಕೆ ಅಂತ ರೌಂಡ್ ವಾಮ್ ಆದಮೇಲೆ ಫ್ರೂಟ್ ಫ್ಲೈನ ಮಾಡಿದ್ರು, ಸಮ್ ರೆಪ್ಟೈಲ್ಸ್ ಆ್ಯಂಡ್ ರೀಸೆಂಟ್ಲಿ ಮೌಸ್ ಬ್ರೈನ್ ಕೂಡ ಮ್ಯಾಪ್ ಮಾಡ್ತಾ ಇದ್ದಾರೆ. 2018 ಆಲನ್ ಇನ್ಸ್ಟಿಟ್ಯೂಟಿಂದ ನ್ಯೂರೋ ಸೈಂಟಿಸ್ಟ್ಸ್ ಅವರು ಒಂದು ಮೌಸ್ ಬ್ರೈನ 25,000 ಸ್ಲೈಸಸ್ಸಲ್ಲಿ ಕಟ್ ಮಾಡಿ ಅದರಲ್ಲಿ 1 cubic mm ಆಫ್ ಮೌಸ್ ಬ್ರೈನ್ನ ಮ್ಯಾಪ್ ಮಾಡೋದ್ರಲ್ಲಿ ಸಕ್ಸಸ್ ಆದರು. ಆ್ಯಂಡ್ ಈ 1 cubic mm ಆಫ್ ಮೌಸ್ ಬ್ರೈನಲ್ಲಿ ಆನ್ ಆ್ಯನ್ ಆವರೇಜ್ 100,000 ನ್ಯೂರಾನ್ಸ್ ಆ್ಯಂಡ್ 1 billion ಸಿನಾಪ್ಸಸ್ ಇತ್ತು. ಸೊ ಇಫ್ ಮೌಸ್ ಬ್ರೈನ್ ಕಂಪ್ಲೀಟ್ ಆಗಿ ಸ್ಕ್ಯಾನ್ ಆದರೆ ಹ್ಯೂಮನ್ ಬ್ರೈನ್ ಕೂಡ ಮ್ಯಾಪ್ ಮಾಡೋ ಚಾನ್ಸಸ್ ಇದೆ. ಆ್ಯಂಡ್ ಇದೇನಾದರೂ ಸಕ್ಸಸ್ ಆದರೆ ಯಾರೇ ಒಬ್ಬ ವ್ಯಕ್ತಿ ಒಂದೇ ಬಾಡೀಲಿ ಇರೋಕ್ಕೆ ನೀಡೇ ಇಲ್ಲ, ಹಿ ಕ್ಯಾನ್ ಶಿಫ್ಟ್ ಫ್ರಮ್ ಒನ್ ಬಾಡಿ ಟು ಅದರ್ ಬಾಡಿ. ಆ್ಯಂಡ್ ಇದೇನಾದರೂ ಸಾಧ್ಯ ಆದರೆ ವಿ ವಿಲ್ ಬಿ ದ ಫಸ್ಟ್ ಹ್ಯೂಮನ್ಸ್ ವಿತ್ ನೋ ಡೆತ್ ಇನ್ ಹ್ಯೂಮನ್ ಹಿಸ್ಟ್ರಿ. ಬಟ್ ಇದು ಕೇಳೋಕ್ಕೆ ಎಷ್ಟು ಸಿಂಪಲ್ ಆಗಿದೆಯೋ ಅಷ್ಟೇ ಮಚ್ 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 ಬಿಗ್ಗರ್ ಕಾಂಪ್ಲೆಕ್ಸ್ ಪ್ರಾಸೆಸ್. ಆ್ಯಂಡ್ ಅದಕ್ಕೆ ಈ ಪ್ರಾಜೆಕ್ಟ್ನ ಮಲ್ಟಿಪಲ್ ಲೇಯರ್ಸಲ್ಲಿ ಡಿವೈಡ್ ಮಾಡಿ ಒಂದು ರಫ್ ಕ್ಯಾಲ್ಕುಲೇಷನ್ ಪ್ರಕಾರ ನೋಡ್ಕೊಳ್ಳೋದಾದರೆ
you can see the CPU demand, memory demand of different models. And storage capacity kuda terabytes alli with 10^2 in the 10^14 varigide. So basically idenadru success adre immortality athwa there will be a permanent backup to the humans. And space exploration is possible with artificial brains. And universe na complete agi explode madabodu with these artificially uploaded brains. ಇದರದ್ದು ಕಾನ್ಸ್ ನೋಡ್ಕೊಳ್ಳೋದಾದ್ರೆ ಮೈಂಡ್ ಅಪ್ಲೋಡಿಂಗ್ ಪ್ರೊಸೆಸ್ ಅಲ್ಲಿ ಈವನ್ ಅ ಸ್ಮಾಲ್ ಚೇಂಜ್ ಆದ್ರೂ ಕುಡ್ ರಿಸಲ್ಟ್ ಇನ್ ಡೂಪ್ಲಿಕೇಟ್ ಕಾಪಿ ವೇರ್ ಒರಿಜಿನಲ್ ಮೆಮೊರಿ ಇಸ್ ನಾಟ್ ಡಿಸ್ಟ್ರಾಯ್ಡ್ ಬಿಕಾಸ್ ಒರಿಜಿನಲ್ ಮೆಮೊರಿ ಡಿಸ್ಟ್ರಾಯ್ ಆದ್ರೇನೆ ದ ಸೇಮ್ ಪರ್ಸನ್ ಕ್ಯಾನ್ ಎಕ್ಸ್ಪೀರಿಯನ್ಸ್ ಇಸ್ ಲೈಫ್ ಇನ್ ಡೂಪ್ಲಿಕೇಟ್ ಅಂಡ್ ಈವನ್ ತೋ ಇಫ್ ಇಟ್ ಈಸ್ ಅಪ್ಲೋಡೆಡ್ ಟು ಅ ಕಂಪ್ಯೂಟರ್ ಆಗ ಪ್ರೋಗ್ರಾಮ್ ರನ್ ಆದ್ರೂ ಸೆಲ್ಫ್ ಕಾನ್ಶಿಯಸ್ನೆಸ್ ಇಂದ ಪ್ರೋಗ್ರಾಮ್ ಅಲ್ಲಿ ಡಿಫಾಲ್ಟ್ ನ ನೋಡಬಹುದು ಸೊ ನನ್ವೀವ್ ಇಂದ ದಿಸ್ ಪ್ರೊಸೆಸ್ ಕ್ಯಾನ್ ಮೇಕ್ ಅವರ್ ಲೈಫ್ ಟು ಬಿ ಬೆಟರ್ ಅಂಡ್ ಇಮ್ಮಾರ್ಟಾಲಿಟಿ ಇಸ್ ನಾಟ್ ದ ಹ್ಯೂಮನ್ಸ್ ಫೈನಲ್ ಪಾತ್ ಇಫ್ ಯುವರ್ ಬರ್ತ್ ಇಸ್ ಮಸ್ಟ್ ಸೋ ಈಸ್ ಯುವರ್ ಡೆತ್ ಸೊ ಗಾಯ್ಸ್ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಇನ್ನೂ ಜಾಸ್ತಿ ಇಷ್ಟ ಆಗಿದ್ರೆ ಬೇರೆಯವ್ರಿಗೂ ಶೇರ್ ಮಾಡಿ ಡೂ ಸಬ್ಸ್ಕ್ರೈಬ್ ಐ ನೀಡ್ ಯುವರ್ ಸಪೋರ್ಟ್ ಥ್ಯಾಂಕ್ಸ್ ಅ ಲಾಟ್ ಸೈನಿಂಗ್ ಆಫ್ ಅಸರ್